गुड मॉर्निंग स्टूडेंट्स। सो पिछले क्लास में हम लोगों ने एक कविता के बारे में जो पढ़ चुके हैं, जय जय भारत माता, जो ये कविता वेरी वेरी इंपॉर्टेंट है, जो इसको क्या करना, मेमोराइजेशन करना, अंडरस्टैंड। जो इसके लिए एक छोटा सा असाइनमेंट, होम असाइनमेंट मीन्स होमवर्क, ಇದಕ್ಕೆ ಒಂದು ಚಿಕ್ಕದು ಒಂದು ಹೋಮ್ವರ್ಕ್ ಇದೆ. ಸೊ ಇದನ್ನು ನೀವು ಬರೆದಿಟ್ಕೊಂಡಿರಬೇಕು, ನಿಮ್ಮ ಕ್ಲಾಸಿಗೆ ಬಂದಾಗ ಕನ್ಸರ್ನ್ ಟೀಚರ್ಗೆ ಡೇಟ್ ಹಾಕಿ ಬರೆದಿಟ್ಕೊಂಡು ಕನ್ಸರ್ನ್ ಟೀಚರ್ಗೆ ಅದನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂಡರ್ಸ್ಟ್ಯಾಂಡ್? ಸೊ ಬರೀಬೇಕು ಕಂಪಲ್ಸರಿ. ಅದನ್ನು ನೀವು PDFಲ್ಲಿ ಕ್ಲಾಸ್ ಇವ್ರಿಗೆಲ್ಲ ಕಳಿಸೋದು ಅದೆಲ್ಲ ಬೇಕಾಗಿಲ್ಲ. ಸೊ ಅದೇನಾದ್ರು ಕಳಿಸ್ಬೇಕು ಅಂದರೆ ಗೈಡ್ಲೈನ್ ಕೊಡ್ತಾರೆ ನಿಮಗೆ, ಆ ಗೈಡ್ಲೈನ್ ಪ್ರಕಾರ ನೀವು ಕಳಿಸ್ಬೇಕಾಗುತ್ತೆ. ಸೊ ಯು ಶುಡ್ ಬಿ write in your homework book. Understand? So, okay. जो अब हम जो इस कविता को एक बार लिखना, छोटा सा होमवर्क है, और इसके साथ साथ एक जो दो तीन वाक्यों में एक प्रश्न है. जो पहला प्रश्न देखो, हिमालय के बारे में कवि की भावना क्या है, एक प्रश्न, और इस कविता छोटा सा होमवर्क, सिर्फ दो क्वेश्चन, उसको लिख कर रखना. अंडरस्टैंड? सो अब हम चलते जाएंगे हमारे सामने एक देश प्रेम के संबंध में और त्याग के संबंध में, और इसके साथ साथ बलिदान. देखो, त्याग, बलिदान, देश प्रेमा, इसके संबंध में हमारे सामने एक जो गद्यवाग है, जो उसको अब हम देखते जाएंगे. ये तो कहानी है. जो ये कहानी मतलब वही थी, एक घटना घटी है, जो हमारे जो कम तुम लोगों को मालूम है, जो आजाद लेने के लिए, जो भारत आजाद करने के लिए बहुत सारे हमारे फ्रीडम फाइटर्स जो अपने योगदान दिया है, इसी तरह यहाँ इसमें ऐसी एक छोटा सा कहानी बताएगा. सो ये ना मान रहे देश ना स्वतंत्र माडली के होराट माडिदंत संदर्भದಲ್ಲಿ ಹಲವಾರು ನಾಯಕರು ನಿಮಗೆ ಗೊತ್ತಿದೆ. ಸೊ ಬೇಕಾದಷ್ಟು ಜನ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದರೆ, ಐಸೆ ಲೋಗೋ ಮೇ ಜೋ ಗುಲಾಮಿ ಭಾರತ ಕೋ ಆಜಾದಿ ಭಾರತ ಬನಾನೆ ಕೆ ಲಿಯೆ ಜೈಸೆ ಪ್ರಯತ್ನ ಕಿಯಾ ಥಾ, ಇಸಿ ತರಹ ಐಸಿ ಏಕ ವೀರ ಸೈನಿಕ ಯಾ ಐಸಿ ಏಕ ವೀರ ವ್ಯಕ್ತಿ ಯಾ ವೀರ ಪುರುಷ ಕೆ ಜೋ ಕಹಾನಿ ಇಸ್ಕೆ ಸಾಮ್ನೆ ಹೈ, ಉನ್ಕೆ ಛೋಟಾ ಸಾ ಜೀವನ್ ಕೆ ಬಾರೆ ಮೇ ಹೈ. जो ये तो स्वतंत्र के पूर्व की कहानी, जो स्वतंत्र के बाद की नहीं है, पूर्व, स्वतंत्र पूर्व ದಲ್ಲಿ ನಡೆದಿರತಕ್ಕಂತ ಒಂದು ಸಣ್ಣ ಘಟನೆಯನ್ನ ಆಧಾರವಾಗಿಟ್ಕೊಂಡು ಬರೆದಿರತಕ್ಕಂತದ್ದು ಈ ಗದ್ಯಭಾಗ. ಈ ಗದ್ಯಭಾಗಕ್ಕೆ ರಚನಕಾರ ಶ್ರೀಮತಿ ಸುಭದ್ರ ಕುಮಾರಿ ಚೌಹಾನ್. ಸುಭದ್ರ ಕುಮಾರಿ ಚೌಹಾನ್ ಕೆ ಬಾರೆ ಮೇ ತುಮ್ ಲೋಗೋ ಕೋ ಮಾಲೂಮ್ ಹೈ, ಜೋ ಉನ್ಕಿ ಕವಿತಾ ಶಾಯದ್ ತುಮ್ ಲೋಗ್ ಪಡ್ ಚುಕಾ ಹೋಗಾ, मेरा नया बचपन. अंडरस्टैंड? ऐसी एक छोटा सा कविता को भी उन्होंने रचना की है. सुभद्र कुमारी चौहान कवयित्री भी है और इसके साथ साथ लेखिका भी है. अंडरस्टैंड? जो उन्होंने जो माणिक्या गद्य भाग को भी लिखा है और कविता भाग को भी उन्होंने रचना की है. जो देखते जाएंगे इस पाठ का आशय के रूप में हम लोगों ने देखते हैं इस कहानी के द्वारा देश प्रेमा, जो देखो मैंने बता दिया ना, जो देश प्रेम की भावना, जो देश प्रेम, जो अपने देश के प्रति प्यार की भावना रखना है, ऐसी एक जो सबसे पहला देश सर्वप्रथम है. नोड़ी हेल्ते ऐनप्पा अंद्रे देश मोदलु आमेले नावु हंगे, याकंद्रे देश इद्रे नावु अदु दट इस सेकेंडरी, नावीद्रे देश. अंडरस्टैंड? लेकिन यहाँ हम जानना है देश प्रेम की भावना और इसके साथ साथ त्याग की भावना. देश प्रेम, त्याग, जो देखो त्याग की भावना इसका मतलब क्या है, त्याग, त्याग करना, सैक्रिफाइस ಅಂತ ಹೇಳ್ತಾರೆ. ನೋಡಿ, ತ್ಯಾಗ ಮಾಡತಕ್ಕಂತದ್ದು ನಾವು ಯಾವಾಗಲೂ ಅಷ್ಟೇ, ನಾವು ಯಾವುದನ್ನ ಬೇಡ ಅಂತ ನಾವು ಬಿಡ್ತೀವಿ, ತ್ಯಾಗ ಮಾಡಿದ್ರೆ ಅದು ನಮ್ಮನ್ನ ಕುಡಿಕೊಂಡು ಬರುತ್ತೆ. ದಟ್ಸ್ ವೈ ತ್ಯಾಗ ಕಿ ಭಾವನಾ. ಔರ್ ಇಸ್ಕೆ ಸಾಥ್ ಸಾಥ್ ಜೊ ಉನ್ಹೊನೆ ಜೊ ಕಾರ್ಯ ಕೀ ಹೈ ಬಲಿದಾನ್, ಜೊ ದೇಶ್ ಕೆ ಲಿಯೆ ಅಪ್ನಾ ಬಲಿದಾನ್ ಚಡ್ನೆ ಕೆ ಲಿಯೆ ತಯಾರ್ ಹೋನಾ ಚಾಹಿಯೆ, ದೇಶ್ ಕೆ ಲಿಯೆ ಅಪ್ನಾ ಸರ್ವಸ್ವ ಕೋ ತ್ಯಾಗ ಕರ್ನಾ. ಅಂಡರ್ಸ್ಟ್ಯಾಂಡ್? ಜೊ ಅಪ್ನೆ ಸರ್ವಸ್ವ
गद्य भाग के अंतर्गत हम देख सकते हैं। और इसके साथ साथ प्रजा की जिम्मेदारियां, सो व्हाट आर द रिस्पांसिबिलिटीज ऑफ आवर सिटीजंस, ನೋಡಿ ನಿಮಗೆ ಗೊತ್ತಿದೆ. ಸೊ ಕಡಿಮೆ ಸೋಷಿಯಲ್ ಲೆವೆಲ್ ನಾವು ಹೋಗ್ತೀರ ಏನಪ್ಪ ಅಂದ್ರೆ, ಸೊ ಅವರ ಕಾನ್ಸ್ಟಿಟ್ಯೂಷನ್ ನಮ್ಮ ಭಾರತದ ಸಂವಿಧಾನ ನಮ್ಗೆ ಏನು ಕೊಟ್ಟಿದೆ ಅಂದ್ರೆ ಹಕ್ಕುಗಳನ್ನ ಕೊಟ್ಟಿದೆ, ಫಂಡಮೆಂಟಲ್ ರೈಟ್ಸ್ ಕೊಟ್ಟಿದೆ. ಸೊ ಇದಕ್ಕೆ ತತ್ವಿರುದ್ಧವಾಗಿ ಫಂಡಮೆಂಟಲ್ ಡ್ಯೂಟೀಸ್ ಕೂಡ ಇದೆ, ದಟ್ ಈಸ್ ಕಾಲ್ಡ್ ಪ್ರಜಾಕಿ ಜಿಮ್ಮೇದಾರಿಯ. ಸೊ ರೆಸ್ಪಾನ್ಸಿಬಿಲಿಟೀಸ್ ಆಫ್ ಅವರ್ ಸಿಟಿಜನ್, ಪ್ರಜಾಕಿ ಜಿಮ್ಮೇದಾರಿಯ. और इसके साथ साथ जो कर्तव्य, हमारे कर्तव्य क्या होते हैं, देश के प्रति हम क्या बलिदान करने के लिए तैयार होना, देश प्रेम की भावना रखना, बलिदान देना, ये सभी देश प्रेम के अंतर्गत ही आते हैं. कर्तव्य आदि का चित्रण किया गया है इस पाठ में. झंडा हमारे स्वतंत्रता के संकेत के रूप में चित्रण किया गया है. झंडा, झंडा मतलब जानते हैं ना, झंडा मतलब फ्लैग. सो फ्लैग हमारे झंडा जो हमारे देश का प्रतीक है, या जो झंडा देश के स्वतंत्रता आजादी के प्रतीक है. सो देश का स्वतंत्रता प्रतीक यावदप्प अंत फ्लैग ಅಂತ ಹೇಳ್ತಾರೆ, ಅರ್ಥ ಆಯ್ತಾ. ಸೊ ಈ ಫ್ಲಾಗ್, ಈ ಫ್ಲಾಗ್ ಯಾವಾಗ ಉಟ್ಕೊಂತು ಅಂತಿದ್ರೆ ಅಂತಂದ್ರೆ ಇಲ್ಲಿ ಹೇಳಿದೆ ಅದು ಇಲ್ಲಿಲ್ಲ. ಸೊ ಇಲ್ಲಿ ಬರುತ್ತೆ ಯಾವಾಗ ಅಂದ್ರೆ ಐ ಥಿಂಕ್ 1906 ಸೊ ಬಿಕಾಜಿ ಕಾಮ ಅಂತಕ್ಕಂಥವ್ರು, ಸೊ ಇವರು ಅನಿವಾಸಿ ಭಾರತೀಯರಾಗಿರ್ತಾರೆ. ಅನಿವಾಸಿ ಭಾರತೀಯರು ಅಂದ್ರೆ ಭಾರತದಲ್ಲಿ ಜನಿಸಿ ಬೇರೆ ದೇಶದಲ್ಲಿ ಹೋಗಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು. ಜೊ ಐಸಿ ಬಿಕಾಜಿ ಕಾಮ अपने देश के लिए एक झंडा का नकाशा तैयार की थी. सो ಅವರು ಮೊಟ್ಟ ಮೊದಲಿಗೆ ನಮ್ಮ ದೇಶಕ್ಕೆ ಬೇಕಾಗಿರತಕ್ಕಂತ ರಾಷ್ಟ್ರ ಒಂದು ಧ್ವಜದ ಸಂಕೇತ ಅಥವಾ ಧ್ವಜದ ಒಂದು ನಕ್ಷೆಯನ್ನ ಅವರು, ಇಟ್ ಇಸ್ ಕಾಲ್ಡ್ ಬ್ಲೂ ಪ್ರಿಂಟ್ ಅಂತ ಹೇಳ್ತೀವಿ ನಾವು. ಸೊ ಆ ಬ್ಲೂ ಪ್ರಿಂಟ್ ಅನ್ನು ತಯಾರು ಮಾಡೋದು. ಸೊ ನಮ್ಮ ಧ್ವಜ ಹೇಗಿರ್ಬೇಕು ಏನು ಅಂತೇಳಿ, ಸೊ ಅದರಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ ಟ್ರೈ ಕಲರ್ ಮೂರು ಬಣ್ಣಗಳು ಇರಬೇಕು. ಸೊ ಸೂರ್ಯ ಚಂದ್ರದ ಚಿತ್ರ, ನಕ್ಷತ್ರದ ಚಿತ್ರ, ಈ ರೀತಿ ಇವನ್ನೆಲ್ಲ ಆಡ್ ಮಾಡ್ತಾ ಹೋದ್ರು ಓಂ ಪ್ರಥಮವಾಗಿ. ತದನಂತರದಲ್ಲಿ ಸೊ ತಕ್ಕಂತೆ ಫ್ರೀಡಮ್ ಫೈಟರ್ಸ್ ಯಾರ್ಯಾರ ಪ್ರಭಾವ ಜಾಸ್ತಿ ಆಗ್ತಾ ಹೋಯ್ತು ಅವರವರ ಅನುಕೂಲಕ್ಕೆ ತಕ್ಕಂತೆ ಫ್ಲಾಗ್ ಕೂಡ ಬದಲಾಗ್ತಾ ಹೋಯ್ತು. अंडरस्टैंड. इसके बाद तुम लोगों को मालूम है जब हमारे देश आजाद हुआ 1947 में हमारे देश आजाद हो गया, तब क्या हो गया, आजाद होने के बाद हमारे लिए एक नया झंडा तैयार हो गया. अंडरस्टैंड. नमगे ಒಂದು ಧ್ವಜ ತಯಾರ ಆಯ್ತು. ಸೊ ಅವಾಗ ಏನಾಯ್ತಪ್ಪ ಡಿಫಿಕಲ್ಟಿ ಅಂತಂದ್ರೆ, ಸೊ ಗಾಂಧೀಜಿಯವರ ಪ್ರಭಾವ ಇದ್ದಂತ ಸಂದರ್ಭದಲ್ಲಿ ಸೊ ಅಲ್ಲಿ ಚರಕದ ಚಿತ್ರ ಇತ್ತು. ಸೊ ತಾಕಿ ಉಲ್ಟಾ ದಿಕ್ತಾ ಥಾ, ಅದು ಒಂದ್ ಕಡೆ ಸೀದಾ ನೋಡಿದ್ರೆ ಇನ್ನೊಂದ್ ಕಡೆ ಉಲ್ಟಾ ಕಾಣಿಸ್ತಾ ಇತ್ತು. ಸೊ ಇದು ಡಿಫಿಕಲ್ಟಿ ಆಯ್ತು. ಅವಾಗ ಏನ್ ಮಾಡಿದ್ರು ಅಂತಂದ್ರೆ, ಅದ್ರ ಬದಲಿಗೆ ಸೊ ನಾವು ಸಾರನಾಥದಲ್ಲಿ ಇರ್ತಕ್ಕಂತ ಅಶೋಕನ ಬೌದ್ಧ ಸ್ತೂಪದಿಂದ ಒಂದು ಚಕ್ರವನ್ನ ಆಯ್ಕೆ ಮಾಡ್ಕೊಂಡ್ವಿ ನಾವು. ಅಂಡರ್ಸ್ಟ್ಯಾಂಡ್. ಒಂದು ಚಕ್ರವನ್ನ ಆಯ್ಕೆ ಮಾಡ್ಕೊಂಡ್ವಿ, ಆ ಚಕ್ರದ ಸಂಖ್ಯೆ ನಾವು ನೋಡ್ತಾ ಹೋಗ್ತೀವಿ. ಇಟ್ ಇಸ್ ಕಾಲ್ಡ್ ನಾವು ನೋಡ್ತಾ ಇರ್ತಕ್ಕಂಥದ್ದು. ಸೊ ಮೂರು ಟ್ರೈ ಕಲರ್ ಫ್ಲಾಗ್ ಅನ್ನ ನಾವು ನೋಡ್ತಾ ಹೋಗ್ತೀವಿ, ಕೇಸರಿ, ಬಿಳಿ, ಹಸಿರು. ಇದ್ರ ಮಧ್ಯದಲ್ಲಿ ಚಕ್ರ, ಅಶೋಕನ ಚಕ್ರ ಇರ್ತಕ್ಕಂಥ ಫ್ಲಾಗ್ ಅನ್ನ ನೋಡ್ತೀವಿ. ಸೊ ಇದು ಫ್ಲಾಗ್ ನ ಇತಿಹಾಸ ಲೈಟ್ ಆಗಿ ನಾನು ಹೇಳಿದ್ದೀನಿ ಅಂತಿದ್ದೇನೆ. ಜೊ ಚಂಡ ಹಮಾರೇ ಆಜಾದಿ ಕಾ ಸಂಕೇತ ಕೆ ರೂಪ ಮೇ ಜೊ ಚಿತ್ರಿತ ಕಿಯಾ ಗಯಾ ಹೈ ಇಸ್ ಪಾಠ ಮೇ, ಜೊ ಇಸ್ ಪಾಠ ಮೇ ಯಹೀ ಪ್ರಮುಖ ಅಂಶ ಹೈ. ಸೊ ಈ ಪಾಠದ ಸಾರಾಂಶದಲ್ಲಿ ಅವರು ಹೇಳ್ತಾರೆ, ಸೊ ಧ್ವಜ ನಮ್ಮ ಸಂಕೇತ, ಸ್ವತಂತ್ರತೆಯ ಸಂಕೇತ ಅನ್ನೋದನ್ನ. ಸೊ ಇಲ್ಲಿಂದ ನಮಗೆ ಸುಭದ್ರ ಕುಮಾರಿ ತಿಳಿಸ್ತಾ ಹೋಗ್ತಾರೆ. ಸೊ ನೋಡ್ತಾ ಹೋಗೋಣ, ಅವ್ರದ್ದು ಒಂದಿಷ್ಟು ಪರಿಚಯ ಇದೆ, ಅವ್ರ ಪರಿಚಯ ಮುಗಿಸ್ಕೊಂಡು ಮುಂದಕ್ಕೆ ನಾವು ನೋಡೋಣ. ಸೊ ಉನ್ಕಾ ಜೋ ಅವಧಿ ಹೈ 1904 ಟು 1948 ತಕ್ ಉನ್ಕಾ ಜೀವನ ಕಿ ಅವಧಿ ಹೈ, ಬಹುತ್ ಕಮ್ ಆಗಿ ನೋಡಿ. ಮಹಾನ್ ವ್ಯಕ್ತಿಗಳೆಲ್ಲ ಅಷ್ಟೇನೆ ಹೇಳ್ತಾ ಹೋಗುತ್ತೆ ಏನಪ್ಪಾ ಅಂದ್ರೆ, ಜಾಸ್ತಿ ದಿನ ಬದುಕಿರೋ ಇತಿಹಾಸ ಕಡಿಮೆ. ಫಾರ್ ಎಕ್ಸಾಂಪಲ್ ವಿವೇಕಾನಂದರವ್ರು ಬದುಕಿದ್ದು ಕೇವಲ 39 ವರ್ಷ. ಇವತ್ತು ನಮ್ಮ ರಾಜಕಾರಣಿಗಳು ನೋಡ್ತೀವಿ 90
ಧರ್ಮನ ಬದುಕಿರ್ತಲ್ಲ ಅವ್ರನ್ನ ಎತ್ಕೊಂಡು ಹೋಗಿ ಕಾರಲ್ಲಿ ಕುಂಡ್ರಿಸ್ಬೇಕು, ಆದ್ರೂ ಅವ್ರಿಗೆ ಅಧಿಕಾರ ಬೇಕು. ಅವ್ರ ಸಾಧ್ಯ ಏನು ಎಂತದ್ರಿಂದ ನೋಡಿ, ವಿವೇಕಾನಂದರು ಬದುಕಿದ 39 ವರ್ಷ ಅಂದ್ರೆ ಸೊ ನಮಗಂತ ಸುಮ್ಮನೆ ಜನರಲ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಅವ್ರ ಎಜುಕೇಶನ್ ಕಂಪ್ಲೀಟ್ ಆಗಷ್ಟಕ್ಕೆ ಒಂದು 20-21 ವರ್ಷ ಹೊರಟೋಗಿದೆ. ಇನ್ನು 15 ವರ್ಷದಲ್ಲಿ ಇಡೀ ಪ್ರಪಂಚನೇ ಭಾರತದ ಕಡೆಗೆ ತಿರುಗಿ ನೋಡ್ತಕ್ಕಂಥದ್ದು, ಇಡೀ ಪ್ರಪಂಚನೇ ವಿವೇಕಾನಂದರ ಕಡೆ ತಿರುಗಿ ನೋಡ್ತಕ್ಕಂಥದ್ದು. ಸೊ ಅಂತ ಪ್ರಸಿದ್ಧಿಯನ್ನು ಪಡೆದಂಥವು ಜಸ್ಟ್ ಲೈಕ್ इसी तरह सुभद्र कुमारी का जो अवधि भी बहुत कम है. इनका जन्म हुआ था 1904 में और इनका निधन हुआ था 1948 में. जो इनका जन्म प्रयाग यूपी उत्तर प्रदेश के प्रयाग में इनका जन्म हुआ था. जो बाल्यकाल से ही साहित्य में इनकी विशेष रुचि, अपने छोटे आयु से ही उनको जो अपने जो क्या है साहित्य के प्रति विशेष रुचि थी, इट मीन लिटरेचर. जो लिटरेचर के प्रति इनको बहुत बड़ा विशेष योगदान उन्होंने देना चाहते थे बचपन से ही. नोड़ी बाल्यकाल लिटरेचर बेल आसक्ति या चौहान जी को चौहान सुभद्र कुमारी चौहान को बाल्यकाल से ही जो उसके प्रति साहित्य के प्रति विशेष रुचि थी. उन्होंने प्रथम काव्य रचना अपने 15 वर्ष की आयु में ही लिखी थी. देखो जो अपने 15 वर्ष की आयु इट इज कॉल्ड 15 इयर्स ओल्ड 15 ವರ್ಷದಲ್ಲಿದ್ದಾಗಲೇ ಮೊಟ್ಟ ಮೊದಲು ಒಂದು ಕವಿತೆಯನ್ನು ರಚನೆ ಮಾಡಿದ್ರಂತೆ, ಕಾವ್ಯವನ್ನ ರಚನೆ ಮಾಡಿದ್ರು. ಪ್ರಥಮ ಕಾವ್ಯಕ್ಕೆ ರಚನಾ ಕೀತಿ ಅವರ ಜೊ ರಾಷ್ಟ್ರೀಯ ಆಂದೋಲನ ಜೊ ಭಾಗಲೇತಿ ರಹಿ ಇಸ್ಕೆ ಸಾಥ್ ಸಾಥ್ ಜೊ ಉನ್ಹೊನ್ನೆ ರಾಷ್ಟ್ರೀಯ ಆಂದೋಲನ ಜೊ ಉನ್ ದಿನೋ ಜೊ ಉನ್ಹೊನ್ನೆ ಆಜಾದಿಗೆ ಲಡ್ನೆ ಕಾ ಸಮಯ ಥಾ. ನೋಡಿ ಆಗ ಸ್ವತಂತ್ರಕ್ಕೆ ಹೋರಾಟ ಮಾಡಬೇಕಾದಂತ ಸಂದರ್ಭ ಇತ್ತು. ದೇಶ ಗಾಂಧೀಜಿಯವರು ಒಂದು ಕಡೆ ಹೇಳ್ತಾ ಇದ್ರು ಏನಪ್ಪ ಅಂತಂದ್ರೆ, ನಾವು ವಿದ್ಯಾಭ್ಯಾಸ ಯಾವ ಬೇಕಾದ್ರೂ ಕಲಿಬಹುದು ಅಂಡರ್ಸ್ಟ್ಯಾಂಡ್, ಬದಲಿಗೆ ನಮಗೆ ದೇಶ ಸ್ವತಂತ್ರ ಆಗಬೇಕು, ಫಸ್ಟು ನಾವು ಸ್ವತಂತ್ರ ಮಾಡ್ಕೊಳ್ಳೋಣ ದೇಶನ, ಆಮೇಲೆ ಓದೋಣ ಅಂತ ಹೇಳಿ. ಅರ್ಥ ಆಯ್ತಾ? ಹಂಗಂದ್ರೆ ಅವರೇನು ಬಿಟ್ಬಿಟ್ಟು ಎಲ್ಲ ನೀವು ಬರೇ ಸ್ವತಂತ್ರದ ಕಡೆಗೆ ಗಮನ ಕೊಡಿ ಅಂತ ಹೇಳಿಲ್ಲ. ಅದು ಒಂದು ಪಾರ್ಟ್ ಅನ್ನೋದನ್ನ ನಮಗೆ ಒತ್ತು ಕೊಟ್ಟು ತಿಳಿಸಿದ್ರು. ಇಸಿ ತರ ಜೋ ಉನ್ಹೊನ್ನೆ ಗಾಂಧೀಜಿ ಐಸೆ ಮಹಾನ್ ನಾಯಕೋನ್ ಸೇ ಪ್ರೇರಿತ ಹೋಗರ್ ಉನ್ಹೊನ್ನೆ ರಾಷ್ಟ್ರೀಯ ಆಂದೋಲನ ಮೇ ಭೀ ಭಾಗ ಲೇತಿ ರಹಿ ಅಬ್ ಕೈ ಬಾರ್ ಜೇಲ್ ಭೀ ಗಯಿ ಥಿ. ಇದು ವಿಶೇಷತ ಹೀ ಹೈ ಜಬ್ ಅಂಗ್ರೇಜೋ ಕೆ ವಿರುದ್ಧ ಕಿನಾಫ್ ಯಾ ಅಂಗ್ರೇಜೋ ಕೆ ವಿರುದ್ಧ ಲಡಾಯಿ ಕೀ ಥಿ, ಇನ್ನಿ ಕಾರಣ ಸೇ ಜೇಲ್ ಭೀ ಜಾನಾ ಪಡಾ. ನೋಡಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಹೋದಾಗ ಅವರಿಂದ ನಾವು ಜೈಲ್ ಶಿಕ್ಷೆಯನ್ನು ಅನುಭವಿಸಲೇಬೇಕಾದಂತ ಪರಿಸ್ಥಿತಿಯನ್ನು ಕೂಡ ನಿರ್ಮಾಣ ಆಗಿತ್ತು. ಜೈಲ್ ಭೀ ಗಯಿ ಥಿ. ಸಾಹಿತ್ಯ ಅವ್ರ ರಾಜನೈತಿಕ ದೇಖೋ, ಇದು ಏಕ ಸಾಹಿತ್ಯ ಅವ್ರೇಕ ರಾಜನೈತಿಕ. ಸೊ ಒಂದು ಕಡೆ ಲಿಟ್ರೇಚರ್, ಇನ್ನೊಂದು ಕಡೆ ರಾಜನೈತಿಕ ಅಂದ್ರೆ ಇಟ್ ಮೀನ್ಸ್ ಪೊಲಿಟಿಕಲ್ ಫೀಲ್ಡ್, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥದ್ದು. ಜೀವನ್ ಸೇ ಜೀವನ್ ಮೇ ಜೋ ಸಮಾನ ರೂಪ ಸೇ ಜೋ ಭಾಗ ಲೇಕರ್ ಸಮಾನ ರೂಪ ಸೇ ದೋನೋ ಕೋ ಈಕ್ವಲ್ ದೋನೋ ಕೋ ಉನ್ಹೊನ್ನೆ ಸಮಾನ ರೂಪ ಸೇ ದೇಖ್ತೇ ರಹೆ ಅವ್ರ ಸಮಾನ ರೂಪ ಸೇ ಜೋ ಭಾಗ ಲೇಕರ್ ಜೋ ಜೀವನ್ ಕೆ ಅಂತ ತಕ್ ಜೋ ಉನ್ಹೊನ್ನೆ ಜೀವನ್ ಕೆ ಅಂತ ತಕ್ ಜೀವನದ ಕೊನೆಯವರೆಗೂ ಕೂಡ ಜೋ ದೇಶ ಕಿ ಸೇವಾ ಕರ್ತಿ ರಹಿ ದೇಶ ಸೇವಾ ಕರ್ತಿ ರಹಿ ಥೀ. ಆಪ್ಕಿ ರಚನಾಓ ಮೇ ದೇಶ ಪ್ರೇಮ ಉನ್ಕಿ ರಚನಾಓ ಮೇ ಯಾ ಉನ್ಕಿ ಕೃತಿಯೋ ಮೇ ಪ್ರಮುಖತಃ ಝಲಕ್ ಇಸ್ ಪ್ರಕಾರ ಕಿ ಝಲಕ್ ದಿಖಾಯಿ ದೇತಿ ಹೈ ಕಿ ದೇಶ ಪ್ರೇಮ ಕಿ ಭಾವನಾ ಅಂಡರ್ಸ್ಟ್ಯಾಂಡ್ ದೇಶ ಪ್ರೇಮ ಕಿ ಭಾವನಾ ಔರ್ ಇಸ್ಕೆ ಸಾಥ್ ಸಾಥ್ ಭಾರತೀಯ ಇತಿಹಾಸ ಭಾರತೀಯ ಇತಿಹಾಸ ಇಂಡಿಯನ್ ಜೋ ಇಂಡಿಯನ್ ಹಿಸ್ಟ್ರಿ ಇಸ್ಕೆ ಸಂಬಂಧ ಇತಿಹಾಸ ತಥಾ ಸಂಸ್ಕೃತಿ ಹಿಸ್ಟ್ರಿ ಔರ್ ಕಲ್ಚರ್ ಅವರ ಕಲ್ಚರ್ ಕೆ ಸಂಬಂಧ ಮೇ ಜೋ ಚಾಪ್ ದೇಖ್ ಸಕ್ತೆ ಹೈ ಉಸ್ಕೆ ಚಾಪ್ ಚಾಪ್ ಮೀನ್ಸ್ ಕ್ಯಾ ಹೈ ಅಂದ್ರ ಒಂದು ಭಾಗ ಮುದ್ರಣ ಆಗಿರ್ತಕ್ಕಂಥದ್ದು ಅಥವಾ ಹಚ್ಚು ಹೊತ್ತದಂಗೆ ಅಂತ ಹೇಳ್ತಾವ ನೋಡಿ ಅಥವಾ
असर प्रभाव बीरतकंतु कांता होती ना जिनकी प्रमुख कृतियां होती है कि झांसी की रानी अंडरलाइन कर सेंटेंस झांसी की रानी इनकी प्रसिद्ध कविता है प्रसिद्ध कविता झांसी की रानी और कविता के संकलन त्रिधारा जो कविता की कविताओं के संकलन जो होते हैं उसका नाम उन्होंने दिया है त्रिधारा वह मुगल नाम से प्रकाशित हुआ है प्रकाशित मीन्स क्या है प्रिंट ಆಗಿರತಕ್ಕಂತದ್ದು ಈ ಹೆಸರುಗಳಿಂದ ಅದು ಪ್ರಿಂಟ್ ಆಗಿದೆ ಅಂತ ಹೇಳಿ ನಾವು ಇದನ್ನ ತಿಳ್ಕೊಬಹುದು ಆಕಿ ಕಹಾನಿಯ ಸರಳ ಶೈಲಿ ದೇಖೋ ಶೈಲಿ ಭಾಷಾ ಶೈಲಿ ಜಹಾಂ ಸರಳ ಹೋತಿ ಹೇ ಲೋಗ್ ಅಟ್ರಾಕ್ಟ್ ಹೋತಿ ಹೇ ಜಹಾಂ ಡಿಫಿಕಲ್ಟಿ ಹೋತೆ ಹೇ ದೂರ್ ಭಾಗ್ ಜಾತೆ ಹೇ ನೋಡಿ ಎಲ್ಲಿ ತುಂಬಾ ಸರಳವಾಗಿರುತ್ತೆ ಅಲ್ಲಿ ಬರುತ್ತಾರೆ ಎಲ್ಲಿ ಡಿಫಿಕಲ್ಟಿ ಅನ್ಸುತ್ತೆ ಅಲ್ಲಿಂದ ರಿಮೂವ್ ಆಗ್ತಾ ಹೋಗ್ತಾರೆ लेकिन इनकी भाषा शैली अत्यंत सरल है और इसके साथ साथ मधुर गमा भावनाएं जो मधुर भावनाएं प्यार की भावनाएं जो अट्रैक्शन लोगों को अपनी ओर आकर्षित करने की शक्ति अपनी कविता को या अपनी लेखन को या अपनी कहानी को इसके अंतर्गत जो प्राप्त होते हैं जो आदर्श और कविताओं में या उनकी रचनाओं में होती है जो आधारित है आपकी कहानियों पर हिंदी साहित्य सम्मेलन की ओर से दो बार सिक्सरिया जो पुरस्कार मिला है ये मिला था जो उनकी साहित्य सम्मेलन में उनकी कृतियों को जो ऐसी छोटे मोटे पुरस्कार भी प्राप्त हो गए हैं जो उनमें से सिक्सरिया पुरस्कार मिला था जो आपकी कहानियों के कहानियों के कहानियों के नाम जो होते हैं बिगड़े मोती तथा हनुमादिनी जो देखो जो कहानियों के जो क्रूढ़ीकृता जो कहानियों को ऐसे बिगड़े मोती तथा हनुमादिनी ऐसे जो एक टाइटल के द्वारा ये सभी हम देख सकते हैं जो अब हम देखते जाएंगे जो देश प्रेम से संबंधित त्याग बलिदान नेक्स्ट जो बाईमान का प्रेम जो ऐसी विचारों से आधारित जो एक गुलाब सिंह ऐसा जो देश प्रेम से संबंधित एक कहानी हमारे सामने है उसको अब हम देखते जाएंगे देख लो दिन और तारीख की जरूरत नहीं जब हम अमर अंत की कहानी जो कहने वाले हैं तब एक दिन और एक तारीख को पकड़कर क्यों चले जो उसके घर में पिता थे माँ थी और एक गुड़िया जैसी बहन थी गुलाब सिंह सारे घर का दुलारा था एक दिन की बात है वह बीमार पड़ा माँ ने जो उसका जो गाना बिल्कुल बंद कर दिया था जो पर उसका बार बार कुछ गाने को मांगना छोटी बहन से न सहा गया वह चुपके से गुड़ और चने चुरा लाई और जो खिला दिए जो अपने भैया को उसके बाद भैया का बुखार बढ़ गया पर वह तो किला ही चुकी थी जो अपने भाई के संतोष के लिए वह माँ बाप का गुस्सा भी सहने को तैयार थी पर भाई ने गुड़ चने की बात किसी को ना बताई धीरे धीरे रोग उतर गया पर भाई के मन पर बहन के प्रेम की छाप पड़ गई ऐसी एक नहीं अनेक बातें बहन की माँ की पिता की उसके मन पर छपी थी वह कभी उनसे लड़ता झगड़ता भी पर
आगे देखेंगे। जो देखो दिन और तारीख, जो घटना जो है उस घटना के बारे में कार्य के लिए कोई अच्छा कार्य करने के लिए दिन और तारीख की कोई महत्वपूर्ण नहीं देना है। ನೋಡಿ ಫಾರ್ ಎಕ್ಸಾಂಪಲ್ ಈಗ ಹೇಳ್ತಾರೆ ಏನಪ್ಪ ಅಂದ್ರೆ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಕಾಲ ನೋಡ್ತೀವಿ, ನಾವು ಕಾಲ ನೋಡ್ಬೇಕು, ಉಳಿಕ ಕಾಲ ನೋಡ್ಬೇಕು, ಇದೆಲ್ಲ ನೋಡ್ತೀವಿ ನಾವು ಒಳ್ಳೆ ಕೆಲಸ ಏನೋ ಮಾಡ್ಬೇಕು ಅಂದಾಗ। ಅದಕ್ಕೆ ಹೇಳಿದ್ದೆ ಒಂದ್ ಕಡೆ ಏನಪ್ಪ ಅಂದ್ರೆ ನಾವು ಕೆಟ್ಟ ಕೆಲಸ ಮಾಡಂಗಿದ್ರೆ ಯೋಚನೆ ಮಾಡ್ಬೇಕು, ನಾವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಂದಾಗ ನಮ್ಗೆ ಎಲ್ಲಾ ಕಾಲನೂ ನಮ್ಗೆ ಒಳ್ಳೆಯದೇನೆ, ನಾವು ಯಾಕೆ ಇದನ್ನೆಲ್ಲ ನೋಡ್ತೀವಿ ನಮ್ಗೆ ಗೊತ್ತಿಲ್ಲ ಅದು। ಸೊ ಅದು ಒಂದು ಅವರವರ ಸೈಕಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು। ಯಾವ ಬರಲಾಗೆ ದಿನ ತಾರೀಖಿ ಜರೂರತ್ ನಹಿ ಹೇ, ನೋಡಿ ದಿನ ಮತ್ತೆ ತಾರೀಖಿನ ಬಗ್ಗೆ ಅದ್ರ ಬಗ್ಗೆ ಚಿಂತೆ ಬೇಡ, ಅವಶ್ಯಕತೆ ಇಲ್ಲ। ಜಬ ಅಮರ್ ಅಂತ ಕೀ ಕಹಾನಿ, ಜಬ ಜೋ ಕಹಾ ಅಮರ್ ಅಂತ, ಅಮರ್ ಮೀನ್ಸ್ ಯಾಕೆ ಶಾಶ್ವತ ಪರ್ಮನೆಂಟ್। ಸೊ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟೋದಕ್ಕೆ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥದ್ದು ಅಮರ ಅಂತ ಹೇಳ್ತಾ ಇದರಲ್ಲಿ ಶಾಶ್ವತವಾಗಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಅಮರ ಅಂತ ಕೀ ಜೋ ಕಹಾನಿ ಕಹನೆ ವಾಲೆ ಹೇ ತಬ ಏಕ ಏಕ ದಿನ ಐಸೆ ಸಂದರ್ಭ ಮೇ ಏಕ ದಿನ ಆಓ ಏಕ ತಾರೀಖು ಕೋ ಪಕಡ್ ಕರ್ ಕ್ಯೋ ಚಲೆ। ನಾವು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂದಾಗ ಯಾವುದೋ ಒಂದಿನ ಇಟ್ಕೊಂಡು ಒಂದು ತಾರೀಖು ಇಟ್ಕೊಂಡು ಯಾಕೆ ನಾವು ಮಾಡಬೇಕು? ಫಾರ್ ಎಕ್ಸಾಂಪಲ್ ಈಗ ನಾವು ಸೊ ಮಾರ್ಕೆಟ್ಗೆ ಹೋಗಿ ಅಥವಾ ಅಂಗಡಿಗೆ ಹೋಗಿ ಒಂದು ಪೆನ್ ತಗೋಬೇಕು ಅಂದಾಗ ಆ ಪೆನ್ ಕ್ಯಾಪ್ ಕಟ್ಕೊಂಡು ನಮ್ಗೆ ಏನಾಗಬೇಕಾಗಿದೆ, ನಮಗೆ ಬೇಕಾಗಿರೋದು ಪೆನ್ ಚೆನ್ನಾಗಿ ಬರೆಯುತ್ತೆ ಇಲ್ಲ ಅಂಡರ್ಸ್ಟ್ಯಾಂಡ್। ಸೊ ಹಂಗೆ ನಾವು ವಿಶೇಷವಾಗಿ ಗಮನಿಸ್ತಕ್ಕಂಥದ್ದು ಏನಪ್ಪ ಅಂದ್ರೆ ಒಳ್ಳೆ ಕೆಲಸ ನಾವು ಮಾಡ್ತಾ ಇದ್ವಿ ಅಂತೆಲ್ಲ ಯಾವುದನ್ನು ನಾವು ನೋಡಕ್ ಹೋಗಬಾರ್ದು, ದಿನ ತಾರೀಖ ಬಗ್ಗೆ ಮಹತ್ವ ಕೊಡಬಾರ್ದು। ಈಗ ದಿನ ಆರು ತಾರೀಖು ಪಕಡ್ಕರ್ ಕ್ಯೋಚದೆ, ಒಂದ್ ದಿನ ಅವರ ತಾರೀಖು ಹಿಡ್ಕೊಂಡು ನಾವು ಯಾಕೆ ಹೋಗ್ಬೇಕು? ಉಸ್ಗೆ ಘರ್ ಮೇ ಪಿತಾ ಥೆ, ಜೋ ಅವನಿಗೆ ಘರ್ ಮೇ ಪಿತಾ, ಜೊತೆ ಕೌನ್ ಕೆ ಘರ್ ಮೇ ಜೋ ಕೌನ್ ಥೆ ಪಿತಾ, ಪಿತಾ ಥೆ ಮಾ ಥಿ ಮಾ ಬಾಪ್ ಥೆ, ಔರ್ ಇಸ್ಕೆ ಸಾಥ್ ಸಾಥ್ ಏಕ್ ಗುಡಿಯಾ ಜೈಸಿ ಬಹನ್ ಗುಡಿಯಾ। ಸೊ ಗುಡಿಯಾ ಮೀನ್ಸ್ ಯಾ ಥೆ, ಸೊ ಡಾಲ್ ಅಂತ ಹೇಳುತ್ತೆ ಗುಡಿಯಾ ಅಂದ್ರೆ, ಸೊ ಡಾಲ್ ಡಾಲ್ ಅಂದ್ರೆ ಕೊಂಬೆ ಅಂತ ಒಂದು ಆ ಮಗು ಅಂದ್ರೆ ಚಿಕ್ಕದು ಪ್ರೀತಿಯ ತಂಗಿ, ಒಂದು ಬೊಂಬೆ ಇದ್ದಂಗೆ ಇರ್ತಕ್ಕಂಥ ಒಂದು ತಂಗಿ ಬಹಂತಿ ಜೊ ಗುಲಾಬ್ ಸಿಂಹ ಸಾರೆ ಬೆರ್ಕ ದುಲಾರಾ ಬೆರ್ಕ। ಸೊ ಅಮಾರಿ ಟೈಟಲ್, ಸೊ ಅಮಾರಿ ಪ್ಯಾಕೇಜ್ ಶೀರ್ಷಕ ಜೊ ಗುಲಾಬ್ ಸಿಂಹ ಜೊ ಹೋತೆ ಹೇ ಔರ್ ಕೈಸಾ ಲಡ್ಕಾ ಹೇ ದುಲಾರಾ ಲಡ್ಕಾ, ದುಲಾರಾ ಮೀನ್ಸ್ ಕ್ಯಾ ಹೇ ಪ್ಯಾರಾ, ಅಂಡರ್ಸ್ಟ್ಯಾಂಡ್, ದುಲಾರಾ ಮೀನ್ಸ್ ಪ್ಯಾರಾ। ಸೊ ಪ್ರೀತಿಯ ಅಂದ್ರೆ ಪ್ರೀತಿ ಮಗ, ಗಂಡು ಮಗ ಅನ್ನು ಮನೆಯಲ್ಲಿ ಪ್ರೀತಿಯಿಂದ ಸಾಕೊಂಡಿದ್ರು ಅವನ್ನ ಅಂತ ಅರ್ಥ। ದುಲಾರ ಲಡ್ಕಾಥ ಏಕ್ ದಿನ ಕಿ ಬಾತ್ ಹೇ, ಏಕ ಘಟನಾ ಘಟತಿ ಹೇ ಏಕ್ ದಿನ ಕಿ ಬಾತ್, ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಏಕ್ ದಿನ ಕಿ ಬಾತ್ ಹೇ ಓ ಬೀಮಾರ್ ಪಡಾ ಥಾ, ಜೊ ಕಿಸ್ನೆ ಗುಲಾಬ್ ಸಿಂಹನೆ ಬೀಮಾರ್ ಪಡಾ ಥಾ, ಬೀಮಾರ್ ಮೀನ್ಸ್ ಕ್ಯಾ ಹೇ ಕಾಯಿಲೆಗೆ ತುತ್ತಾಗಿರ್ತಕ್ಕಂಥದ್ದು ಅಂತ, ಬೀಮಾರ್ ಅಂದ್ರೆ ಕಾಯಿಲೆ ಅಥವಾ ಡಿಸೀಸ್ ಅಂತ ತಿಳ್ಕೊಂಡು ಅರ್ಥ ಆಯ್ತಾ। ಸೊ ಕಾಯಿಲೆಗೆ ತುತ್ತಾಗ್ಬಿಟ್ಟಿದ್ರು, ಒಂದು ಕಾಯಿಗೆ ಒಂದು ಸೈನ್ ಜ್ವರ ಕೆಮ್ಮ ನೆಗಡಿ ಈ ತರ ಬರ್ತಕ್ಕಂಥದ್ದು ಈಗ ಅಂದ್ರೆ ಬಿಡಿ ಈಗ, ಸೊ ಇವತ್ತಿನ ಸಿಚುಯೇಷನ್ ನೋಡ್ತೀವಿ ಜ್ವರ ಕೆಮ್ಮು ಅಂತಿದ್ದಂಗ ಮೇಲೆ ಕೊರಾನ ಅಂತ ಬಳಿಕಾಗ್ತದೆ ಅರ್ಥ ಆಯ್ತಾ। ಸೊ ಆದ್ರೆ ಅವತ್ತಂಗೆಲ್ಲ ಇಲ್ಲ, ಇವತ್ತಾದ್ರೆ ಟ್ರೀಟ್ಮೆಂಟ್ ಎಲ್ಲ ಇದೆ, ಸೈನ್ಸ್ ಫೀಲ್ಡ್ ಇದೆ, ಅವತ್ತು ಎಂತಲ್ಲ ಇಲ್ಲ, ಅವತ್ತೆಲ್ಲ ಏನು ಕಷಾಯಗಳು ಅಂತ ಕುಡ್ಕೊಂಡು ಕಾಯಿಲೆಯನ್ನು ವಾಸಿ ಮಾಡ್ಕೊಂತಾಯ್ತು ಇರ್ಲಿ। ಸೊ ಬೀಮಾರ್ ಪಡಾಥ, ಬೀಮಾರ್ ಪಡೆಯ ಇಸ್ಲೇ ಜೋ ಉಸ್ಕಾ ಜೋ ಘರ್ ಮೇ ಕ್ಯಾ ಕರ್ ದಿಯಾ, ಉಸ್ಕಾ ಕಾನ ಬಿಲ್ಕುಲ್ ಬಂದ್ ಕರ್ ದಿಯಾ, ಕಾನ ಬಂದ್ ಕರ್ ದಿಯಾ। ಯಾವಾಗ ಅವನಿಗೆ ಜ್ವರ ಬಂದು ಕಾಯಿಲೆ ಆಯಿತು ಅದಕ್ಕೆ ಅವನಿಗೆ ಊಟನ ಬಂದ್ ಮಾಡಿಬಿಟ್ರು, ಊಟ ಕೊಡ್ಲಿಲ್ಲ ಅವನಿಗೆ, ನಿಲ್ಲಿಸ್ಬಿಟ್ರು, ಕಾನ ಬಂದ್ ಕರ್ ದಿಯಾ। ಪರ್ ಉಸ್ಕಾ ಜೋ ಬಾರ್ ಬಾರ್ ಕುಚ್ ಕಾನೆ ಕೋ ಮಾನ, इसी कारण से बार बार जो मानते हैं अरे मुझे भूख लग रही है खाने को कुछ दो, ऐसा अपने माता से पिता से बहन से उन्होंने मांगने की इच्छा की उनको दी गई। कुछ खाने की मांगना, मांग मीन्स क्या है, डिमांड अंत, डिमांड मतलब बेगो अंत केल्तकंतदो। छोटी बहन को ना सहा गया, बहन को ना
ಪರಿಸ್ಥಿತಿಯನ್ನ ಹಂಗಾಗಿ ಸೊ ಏನ್ ಮಾಡ್ಕೊಂಡು ನೋಡಿ ಯಾಕೆ ಚುಪ್ಕೆಸೆ ಒಳಗಡೆ ಹೋಗ್ಬಿಟ್ಲು ಅಮ್ಮ ಇದ್ದಂತ ಸಂದರ್ಭದಲ್ಲಿ ಚುಪ್ಕೆಸೆ ಜೋರನೆ ಗುಡ್ ಅವ್ರು ಚನೆ ಗುಡ್ ಗುಡ್ ಮೀನ್ಸ್ ಯಾಕೆ ಬೆಲ್ಲ ಅಂತ ಹೇಳ್ತಾರೆ ಗುಡ್ ಅಂದ್ರೆ ಬೆಲ್ಲ ಆಯ್ತಾ ಸೊ ಗುಡ್ ಬೆಲ್ಲ ಸೊ ಚನೆ ಚನೆ ಅಂದ್ರೆ ಕೇಳಿರ್ತೀರ ನೀವೆಲ್ಲ ಚನೆ ಅಂದ್ರೆ ಕಡ್ಲೆ ಅಂತ ಕಡ್ಲೆ ಮತ್ತೆ ಬೆಲ್ಲ ಹುರುಗಡ್ಲೆ ಇರ್ಬೋದು ಕಡ್ಲೆ ಬೀಜ ಇರ್ಬೋದು ಅವಾಗೆಲ್ಲ ಅಷ್ಟೇ ಇವಂತಾದ್ರೆ ಕುರ್ಕುರೆ ಅಂತೆ ಅಂತ ಇಂಥವು ತರಾವರಿ ಲೇಸ್ ಅಂತೆ ಬೇರೆ ವೆರೈಟಿ ಬಂದಾರೆ ಅವಾಗೆಲ್ಲ ತಿಂತಾರೆ ಕಡ್ಲೆ ಅವನಕ್ಕಿ ಬೆಲ್ಲ ಕೊಬ್ಬರಿ ಇಂಥವನ್ನೇ ತಿನ್ನೋ ವಸ್ತುಗಳು ಅವನ್ನೆಲ್ಲ ಬಚ್ಚಿಟ್ಕೊಂಡು ಹೋಗಿ ತಿಂತಾ ಇದ್ವು ಸೊ ಗುಡ ಉಚ್ಚನೆ ಚುರಾನಾಯಿ ಚುರಾನ ಚುರಾನ ಮೀನ್ಸ್ ಯಾರು ಕಳ್ತನ ಮಾಡೋದು ಯಾರು ಚುರಾನ ಯಾರು ಚುರಾನಾಯಿ ಅಂದ್ರೆ ಬಹನ್ನೆ ಜೋಡಿ ಬಹನ್ನೆ ಚುರಾನ ಲಾಯಿ बहने चुरा लाई और जो उसको किना लिया किसको भाई को किना लिया भाई गुलाब सिंह को उन्होंने किना लिया खिलाना मीन्स क्या एक तीन सुबो सो ये मन का के कद को मन बिटो कडले मध्ये बेलो ना अण्ण ये तीन सुबो अंत ऐता इति ब्रदर अंत कंसीडर ಮಾಡ್ತೆ ಅಣ್ಣ ಅಥವಾ ತಮ್ಮ ಅಂತ चुरा लाई और उसको किना दिए जो अपने भैया को भैया को उन्होंने खिला दिया उसके बाद भैया का बुखार बढ़ गया उसके बाद जो अपने भाई का क्या हो गया बुखार बढ़ गया बुखार मींस क्या है ज्वर ज्वर अंतरते सो ज्वर जास्तिया हुई को सो यहां का ये बेला मंदे कडले दिल्ली एकदम टेंपरेचर इन आई तो रेज हो गई तो ज्वर बंद हो अंता बुखार कम होने की जगह पे ज्यादा हो गया बढ़ गया पर वो तो किला ही चुकी थी आपने तिलस बुटी तो आनंद के एक ये रूम वाला की लसुन ना घुटो जो अपने भाई के संतोष के लिए वो माँ बाप का गुस्सा भी सहने को तैयार थी देखो अपने भाई के संतोष के लिए अपने भाई के खुशी के लिए जो उन्होंने पहनने क्या कर चुका था अपने माता पिता के गुस्से को भी सहने के लिए तैयार हो गई थी नोड़ी सो तन्ना अण्णन संतोष कोस्कर तंदे ताईंदा सतंदे ताई सिट्टु कोप एन बरुत्ते अवगे अदन्न सहिसिकोळ्ळोदक्के तैयार आगिबिट्टिद्रु यारु बहने अपने भाई के प्रति ऐसे प्रेम की भावना देखो भाई और बहन का प्रेम की भावना ऐसा दिख पड़ता है जो तैयार हो गई थी पर भाई ने जो गुड़ का गुड़ चने की बात किसी को ना बताई देखो भाई ने इसके विपरीत में भाई ने बहन के प्रति इसके संबंध में कुछ भी नहीं कहा सो यहां गौरवन को ये नहीं लाऊ कडले तिंदे बेल्ला तिंदे तंगी तंग कोट्रो ये विचार ना मात्र अवनु भाई दिल्लीना ಈಕೆನು ಕೂಡ ಹೇಳಿಲ್ಲ ಅವನ ಹತ್ರ ನಾ ಬತಾಯಿ ಧೀರೆ ಧೀರೆ ರೋ ಉತರ್ ಗಯ ಧೀರೆ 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 ಮೀನ್ಸ್ ಕಾಯಿ ನಿಧಾನವಾಗಿ ಅಂತ ಅಂತವಾಗಿ ಒಂದು ದಿನ ಎರಡು ದಿನ ಕಳಿತಿದ್ದಂಗೆ ಏನಾಯ್ತೋ ರೋ ಉತರ್ ಗಯ ಸೊ ರೋಗ್ಯ ಮುಖ ಉತರ್ ಗಯ ರೋಗ ಕಡಿಮೆ ಆಗ್ತಾ ಹೋಯ್ತು ಉತರ್ ಗಯ ಕಡಿಮೆ ಆಗೋದು ಪರ್ ಬಾಯಿಗೆ ಮನ್ ಪರ್ ಬಾನ್ ಗೆ ಪ್ರೇಮ್ ಕಿ ಇಚ್ಛಾ पड़ गई पर लेकिन ज्वर तो चले गया बुखार तो चले गया लेकिन जो माँ ने जो भाई भाई के प्रति भाई के मन में जो बहन का प्रेम क्या हो गया था छाप पड़ी जो असर पड़ गई प्रभाव बीरबड़ तो अण्डे तंगी मेले व्यामोह इन जास्ती आयत प्रीति अब गमनस्त हो ಐಸಿ ಏಕ ನಹಿ ಇಂಥವು ದಿನ ಬೆಳಗ್ಗೆ ಆಗ್ತಾ ಇರ್ತಾವ ಮನೆಯಲ್ಲಿ ಬೇಕಾದಷ್ಟು ಘಟನೆಗಳು ಐಸಿ ಏಕ ನಹಿ ಅನೇಕ ಮಾತೆ ಬೇಕಾದಷ್ಟು ಮಾತೆ ಭಾಂತಿ ತಂಗಿ ಬಗ್ಗೆ ಮಾಕಿ ಪಿತಾಕಿ ಉಸ್ಕೆ ಮನ್ ಪರ್ ಚಪೀತಿ ಸೊ ತಂದೆ ತಾಯಿ ತಂಗಿ ಬಗ್ಗೆ ಈ ತರದ ಭಾವನೆಗಳು ಬೇಕಾದಷ್ಟು ಪ್ರಭಾವ ಅವ್ರ ಮೇಲೆ ಆಗಿತ್ತು ಕವಿ ಉನ್ಸೆ ಲಡತಾ ಝಗಡತಾ ಭೀ ಕಭಿ ಕಭಿ ಅಪನೆ ಜೋ
बहन के साथ उन्होंने लड़ाई झगड़ा करते ही रहते थे कच्चा होता है बुद्धा होता है सौरी लाल रही और रहता है लही और लाल रहा और रहता है हां सो यहां क्या झगड़ा ना पात्र पे कौन रीति तीर्थ है तो प्रीति विश्वास हां आ जो झगड़ता भी पर आंखों के आंसू और मन के रंग आंखों के आंसू कन्नीरो और मन के रंग मनसिन भावने गुण होता आपके उसके मन पर छपी उन इन तस्वीरों को धो ना सके और मेंटली मूडिरतक्कंत ई रीतिय भावने चित्र तस्वीर अंदरे फोटो चित्र अंत हेळ्ते और बगे इरतक्कंत उसको धो ना सके धो ना मीन्स क्या है जो तोड़ेली के साध्य इल्ल अळसली के साध्य इल्ल अन्नोदन्न नावु तिळ्कोळ्ळबहुदु सो अल्लिगे निल्लिसिरोण ओके थैंक